ರಿವರ್ಬರೇಟರಿ ಫರ್ನಾನ್ಸ್. ಈ ರಿವರ್ಬರೇಟರಿ ಫರ್ನಾನ್ಸ್ ಅಂದರೆ ಕನ್ನಡದಲ್ಲಿ ಪ್ರತಿಧ್ವನಿಸುವ ಕುಲುಮೆ ಅಂತ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಕ್ವಶನ್ ನಿಮಗೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಇನ್ ದ ರಿವರ್ಬರೇಟರಿ ಫರ್ನಾನ್ಸ್ ವಿಚ್ ಐರನ್ ಓರ್ ಈಸ್ ಯೂಸ್ಡ್ ಟು ಒಬ್ಟೈನ್ ಪ್ಯೂರೆಸ್ಟ್ ಫಾರ್ಮ್ ಆಫ್ ಐರನ್. ಅಂದರೆ ರಿವರ್ಬರೇಟರಿ ಫರ್ನಾನ್ಸಲ್ಲಿ ನಾವು ಯಾವ ಐರನ್ ಓರ್ನ ಯೂಸ್ ಮಾಡ್ತೀವಿ ಟು ಒಬ್ಟೈನ್ ಪ್ಯೂರೆಸ್ಟ್ ಫಾರ್ಮ್ ಆಫ್ ಐರನ್. ಐರನ್ ಓರ್ ಅಂದ ತಕ್ಷಣ ಅಲ್ಲಿ ಮ್ಯಾಗ್ನೆಟೈಟ್, ಹ್ಯಾಮಟೈಟ್ ಈ ರೀತಿ ಹಲವಾರು ಓರ್ಸ್ಗಳನ್ನ ಕಾಣ್ತೀವಿ. ಅದರಲ್ಲಿ ನಾವು ಪ್ಯೂರೆಸ್ಟ್ ಫಾರ್ಮ್ ಆಫ್ ಐರನ್ನ ತೆಗೆದುಕೊಳ್ಳೋಕ್ಕೆ ಯಾವ ಐರನ್ ಓರ್ನ ಈ ರಿವರ್ಬರೇಟರಿ ಫರ್ನಾನ್ಸ್ನಲ್ಲಿ ಯೂಸ್ ಮಾಡ್ತೀವಿ ಅಂತ. ಮ್ಯಾಗ್ನೆಟೈಟ್ ಅಂತ ಬಂದರೆ ಅಲ್ಲಿ ಆ ಐರನ್ ಓರಲ್ಲಿ ಮ್ಯಾಗ್ನೆಟಿಕ್ ಪ್ರಾಪರ್ಟಿ ಇರುತ್ತೆ. ಈ ರಿವರ್ಬರೇಟರಿ ಫರ್ನಾನ್ಸ್ ಅಂದರೆ ಪ್ಯೂರೆಸ್ಟ್ ಫಾರ್ಮ್ ಆಫ್ ಐರನ್ನ ನಾವು ಒಬ್ಟೈನ್ ಮಾಡೋದಕ್ಕೆ ಹ್ಯಾಮಟೈಟ್ನ ಯೂಸ್ ಮಾಡ್ತೀವಿ. ಈ ಕಾನ್ಸೆಪ್ಟ್ ಜನರಲ್ ಪ್ರಿನ್ಸಿಪಲ್ಸ್ ಆಫ್ ಇನ್ಹೆರಿಟೆನ್ಸ್ ಚಾಪ್ಟರ್ನಲ್ಲಿ ಕೊಟ್ಟಿದ್ದಾರೆ.